ಜುಲೈ ಒಂದರಿಂದ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಯೂಟ್ಯೂಬ್ನಲ್ಲಿ ಇರೋಲ್ಲ, ಆದರೆ ಯಾವುದೇ ಶುಲ್ಕವಿಲ್ಲದೆ ಸನ್ ನೆಕ್ಸ್ಟ್ ಆಪ್ನಲ್ಲಿ ವೀಕ್ಷಿಸಬಹುದು. ನೋಡಿ, ನೀವು ಯೋಚನೆ ಮಾಡ್ತಾ ಕೂರೋಂಥ ಟೈಮ್ ಅಲ್ಲ ಈಗೇನು. ನಿಮ್ಮ ಮಗ ನಿಮಗೆ ಬೇಕಾ ಬೇಡವಾ? ನಮಗೆ ನನ್ನ ತಮ್ಮ ಬೇಕು ಮೇಡಮ್. ನೀವು ಎಲ್ಲ ಕರ್ಕೊಂಡು ಹೋದ್ರೂ ನಾವು ಬರ್ತೀವಿ. ಅಪ್ಪ ಅಮ್ಮ ಬನ್ನಿ, ಹೋಗೋಣ. ಗಾಡಿ ಹತ್ತು. ನೀನ್ ಇಂತ ಸ್ಥಿತಿಯಲ್ಲಿರೋದನ್ನ ನೋಡೋದಿಕ್ಕೇನೋ, ನಾವು ನಿನ್ನ ಹೆತ್ತು ಹೊತ್ತು ಸಾಕಿ ಕಷ್ಟಪಟ್ಟು ಓದ್ಸಿದ್ದು. ಇಲ್ಲಪ್ಪ, ನಾನೇನು ತಪ್ಪು ಮಾಡಿಲ್ಲ. ನೀನಾದ್ರೂ ನಾನು ನಂಬಮ್ಮ, ನಿಜ ನಾನೇನು ತಪ್ಪು ಮಾಡಿಲ್ಲ. ಮೇಡಮ್, ಯಾರು ಇವರು? ಸರ್, ಇವರು ರಾಮ್ ಪೇರೆಂಟ್ಸ್, ಅವಳು ಇವನ ಅಕ್ಕ. ರಾಮ್, ನಿಜ ಹೇಳು, ನೀನು ಇಂದ್ರನ ಹೊಟ್ಟೆಗೆ ಚಾಕು ಚುಚ್ಚಿದ? ಇಲ್ಲ ಮೇಡಮ್, ನಾನು ಚುಚ್ಚಿಲ್ಲ. ಏನೋ ಇಂದ್ರನ ಹೊಟ್ಟೆಗೆ ಚಾಕು ಚುಚ್ಚಿದ ನೀನೇ ಅಂತ ಊರಿಗೆ ಊರೇ ಹೇಳ್ತಿದೆ. ಕೇಳಿದ್ರೆ ಇಡೀ ಶಿವಪುರನೇ ಬಂದು ಸಾಕ್ಷಿ ಹೇಳುತ್ತೆ. ನೀನ್ ನೋಡಿದ್ರೆ ನಾನು ಚುಚ್ಚ ಇಲ್ಲ ಅಂತ ಹೇಳ್ತಿದ್ಯಾ? ನೀನ್ ಹೇಳೋದೆಲ್ಲ ನಂಬೋ ತರ ಕಾಣಿಸ್ತಿಲ್ಲ. ಇದ್ರ ಮೇಲೆ ಏನೇ ಹೇಳೋದಿದ್ರು ಕೋರ್ಟಲ್ಲಿ ಬಂದು ಹೇಳು. ಎಕ್ಸ್ಕ್ಯೂಸ್ ಮೀ ಸರ್, ನಾವು ರಾಮ್ಗೆ ಜಾಮೀನ್ ಮೂವ್ ಮಾಡ್ತಿದ್ದೀವಿ. ಜಾಮೀನಾ? ಇದು ಅಟೆಂಪ್ಟ್ ಟು ಮರ್ಡರ್, ಇದಕ್ಕೆಲ್ಲ ಅಷ್ಟು ಬೇಗ ಜಾಮೀನ್ ಸಿಗಲ್ಲ. ಸರ್ ಏನ್ ಹೇಳ್ತಿದ್ದೀರಾ? ಹಾಗಾದ್ರೆ ರಾಮ್ಗೆ ಜಾಮೀನ್ ಸಿಗೋದೇ ಇಲ್ವಾ? ನೋ ಮೇಡಮ್, ಸಿಗೋದಿಲ್ಲ. ನಾವು ಚಾರ್ಜ್ ಶೀಟ್ ಹಾಕೋವರೆಗೂ ಮಾತ್ರ ಖಂಡಿತ ಸಿಗೋದಿಲ್ಲ. ಬೇಕಾದ್ರೆ ನೀವು ಮೂವ್ ಮಾಡಿ ನೋಡಿ. ಹಾಗೆಲ್ಲ ಹೇಳಬೇಡಿ ಸರ್, ನಮ್ಮ ಕುಟುಂಬದ ಆಧಾರ ಸ್ತಂಭನೇ ನಮ್ಮ ಮಗ. ಏಯ್, ನಿನ್ನ ಯೋಗ್ಯತೆ ನೋಡ್ತಾ ಇದ್ರೆ ನಿನ್ಗೆ ಯಾರು ಹೆಣ್ಣೆ ಕೊಡಲ್ಲ. ಅಂಥದ್ರಲ್ಲಿ ಈ ಲವ್ ಗಿವ್ ಎಲ್ಲ ಬೇಕಾಗಿತ್ತೇನೋ ನಿನಗೆ? ಯಾಕೆ ಸರ್, ಬಡವ್ರ ಮನೆ ಮಕ್ಕಳು ಲವ್ ಮಾಡಬಾರ್ದ? ಲವ್ ಮಾಡಬಾರ್ದು ಅಂತ ನಾನು ಹೇಳಿಲ್ಲ ಮೇಡಮ್. ಯಾರು ಬೇಕಾದರೂ ಮಾಡಬಹುದು, ಆದರೆ ಅವ್ರವ್ರ ಯೋಗ್ಯತೆಗೆ ತಕ್ಕ ಹಾಗೆ ಮಾಡಬೇಕು. ಇವನ್ ಮಾಡ್ತಿದ್ದಾನಲ್ಲ ಕೊಲೆ ಮಾಡೋ ಮಟ್ಟಕ್ಕೆ ಹೋಗಿ ಆ ಥರ ಮಾಡಬಾರ್ದು. ಈಗ ಪ್ರಾಬ್ಲಮ್ ಅನುಭವಿಸ್ತಿರೋರು ಯಾರು? ಅವ್ರ ಕುಟುಂಬದವ್ರೆ ತಾನೇ? ಸರ್, ದಯವಿಟ್ಟು ನನ್ನ ಮಗನ್ ಬಿಟ್ಬಿಡಿ ಸರ್, ಬೇಕಾದ್ರೆ ನಿಮ್ ಕಾಲ್ ಹೋಗುತ್ತೆ. ಸರ್ ಸಮಾಧಾನ ಮಾಡ್ಕೊಳ್ಳಿ, ನನ್ನ ಕೈಯಲ್ಲಿ ಏನೂ ಇಲ್ಲ. ಇದು ತುಂಬಾ ಸ್ಟ್ರಾಂಗ್ ಕೇಸು, ನಿಮ್ಮ ಮಗ ಆಚೆ ಬರೋದು ತುಂಬ ಕಷ್ಟ. ರಾಮ್, ನನ್ನ ಮಾತನ್ನು ಕೇಳಿದೆ, ನನ್ನ ಮಗನ ಮಾತು ಕೇಳಿಕೊಂಡು ಏನೆಲ್ಲ ಮಾಡ್ಕೊಂಬಿಟ್ಟಲ್ಲೋ. ನಾನು ನಿನಗೆ ಏನು ಹೇಳಿದ್ದೆ, ಎಲ್ಲ ಲೀಗಲಾಗಿ ಮಾಡೋಣ ಅಂತ ತಾನೇ? ಯಾಕೆ ಅವಸರ ಪಟ್ಟೆ? ನಾನೇನು ಅವಸರ ಪಟ್ಟಿಲ್ಲ ಮ್ಯಾಮ್, ಎಲ್ಲ ಅಭಿಸಾರ ಮಾಡಿದ್ದು. ಅವನು ತುಳಸಿ ಮುಂದೆ ದೊಡ್ಡ ಮನುಷ್ಯ ಆಗೋದಕ್ಕೋಸ್ಕರ ನಿನ್ನನ್ನು ಹರಕೆ ಕುರಿ ಮಾಡಿಕೊಂಡ. ನೀನು ಅದನ್ನು ಅರ್ಥ ಮಾಡ್ಕೊಳ್ದೆ ಅವನ ಹಿಂದೆ ಹೋದೆ. ಸರಿ ಬಿಡು, ಆಗಿದ್ದಾಗೋಯ್ತು. ನೋಡು, ನೀನೇನು ಯೋಚನೆ ಮಾಡಬೇಡ. ಹೇಗಾದರೂ ಮಾಡಿ ನಿನ್ನನ್ನು ಹೊರಗಡೆ ಕರ್ಕೊಂಡು ಬಂದು ನಿನ್ನ ಫ್ಯಾಮಿಲಿ ಜೊತೆ ಸೇರಿಸೋದು ನನ್ನ ಕರ್ತವ್ಯ. ಈಗಲಾದರೂ ನನ್ನ ನಂಬ್ತೀಯ ತಾನೇ? ನಂಬ್ತೀನಿ ಮೇಡಮ್. ಸರಿ, ನಿನಗೆ ಬೇಲ್ ಕೊಡಿಸಿ ನಿನ್ನನ್ನು ಜೊತೆನೂ ಹೇಗಾದರೂ ಮಾಡಿ ಒಂದು ಮಾಡೇ ಮಾಡ್ತೀನಿ. ಡೋಂಟ್ ವರಿ ಮೇಡಮ್,
ಕೋರ್ಟಿಗೆ ಟೈಮ್ ಆಯ್ತು, ಕಾನ್ಸ್ಟೇಬಲ್ ಕರ್ಕೊಂಡು ಬನ್ನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಮ್ಮ, ನಾನು ಬೇಗ ಬರ್ತೀನಿ. ಅಪ್ಪ ಅಳ್ಬೇಡಪ್ಪ, ಅಕ್ಕ ಅಪ್ಪ ಅಮ್ಮನ ನೋಡ್ಕೋ. ಶಿವರಾಜು ಪಾಯಸ ತಕೊಳ್ಳಪ್ಪ, ನೀನು ತಿಂದು ನಿನ್ನ ಹೆಂಡತಿಗೂ ತಿನ್ಸು. ತಗ. ಅದೆಲ್ಲ ಏನೂ ಬೇಡ, ಸುಮ್ಮನೆ ಯಾಕೆ? ಶಿವರಾಜು ತಿನ್ಬೇಕಪ್ಪ, ಸಂಪ್ರದಾಯ ಸರ್ವಮಂಗಳ ಕೊಡಮ್ಮ. ತಗೋ. ಅಯ್ಯೋ ಸುಮ್ಕೆ ತಕೊಳ್ಳಪ್ಪ. ಶಿವರಾಜು ಏನು ಯೋಚನೆ ಮಾಡ್ತಿದ್ದೀಯಾ, ತಿನ್ನಪ್ಪ. ಶಿವರಾಜು ನೀನೊಬ್ನೇ ತಿಂದು ಖಾಲಿ ಮಾಡ್ಬಿಡ್ಬೇಡ, ನಿನ್ ಹೆಂಡತಿಗೂ ಕೊಡಪ್ಪ. ಏನೇ ಹಂಗ್ ನೋಡ್ತಿದ್ಯಾ, ತಕೊಂತೀನು. ನನಗ್ ಬೇಡ. ಜ್ಯೋತಿ ಬೇಡ ಅಂತ ಹೇಳ್ಬಾರ್ದಮ್ಮ, ಇದು ಸಂಪ್ರದಾಯ, ತಿನ್ನು. ಸಂತೋಷವಾಗಿ ಬಾಳಿ ಬದುಕೋರಿಗೆ ಮಾತ್ರ ಈ ಸಂಪ್ರದಾಯ ಇಲ್ಲ. ಸಂತೋಷನೇ ಇಲ್ಲದೆ ಬಾಳವ್ರಿಗೆ ಯಾವ ಸಂಪ್ರದಾಯ? ಏನು ನನ್ನ ಮದ್ವೆಲೆಲ್ಲ ಶಾಸ್ತ್ರದ ಪ್ರಕಾರನೇ ನಡೀತಾ? ನನಗೆ ಬೇಡ ಅಂದ್ರೆ ಬೇಡ ಅಷ್ಟೇ. ಇದನ್ನ ನೀನು ತಿನ್ನಲೇಬೇಕು. ತಕ್ಕ ತಿನ್ನು. ಇನ್ಮೇಲ್ ಯಾರಾದ್ರೂ ಈ ಮನೇಲಿ ನನ್ ಮೇಲೆ ಕೈ ಮಾಡಕ್ ಬಂದ್ರೆ ಈ ಮನೇಲಿ ಏನ್ ನಡೆಯುತ್ತೋ ನನಗೆ ಗೊತ್ತಿಲ್ಲ. ನೋಡ್ದ ಶಿವರಾಜು ಎಷ್ಟು ದುರಹಂಕಾರವಾಗಿ ಮಾತಾಡ್ತಾಳೆ ಅಂತ. ಇವಳ ಮವಯ್ಯ ಬಿಡು ಶಿವರಾಜ್. ಏನ್ ಮವಯ್ಯ, ನೀವು ಸ್ವಲ್ಪ ಸುಮ್ಮನೆ ಇರಿ. ಮಾವಯ್ಯನ ಒಳಗಡೆ ಕರ್ಕೊಂಡು ಹೋಗಿ. ಹೋಗಿ ಮಾವಯ್ಯ. ಬನ್ರಿ. ಬರ್ತೇನೆ ನಡ್ಯಾ. ಬನ್ರಿ ಮಾವಯ್ಯ.
ನೋಡ್ದ ಭಾರ್ಗವಿ, ಜ್ಯೋತಿ ದಗ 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 ಅಂತ ಹತ್ಕೊಂಡು ಉರಿಯಕ್ಕೆ ಶುರುವಾಗೋಯ್ತು. ಇನ್ ಮ್ಯಾಕೆ ಈ ಶಿವರಾಜು ಜೀವನ್ದಾಗೆ ಸಂತೋಷ ಅನ್ನೋದಕ್ಕೆ ಜಾಗನೇ ಇರಕ್ಕಿಲ್ಲ. ಅಲ್ಲಿ ತುಳಸಿ ಪ್ರತಿ ದಿನಾನು ಅವ್ರ ಅಣ್ಣನ ನೆನೆಸ್ಕೊಂಡು ಕೊರ್ಗಿ ಕೊರ್ಗಿ ಸಾಯ್ತಾಳೆ. ಹಾ, ಸೋ